ಇಲ್ಲಿ ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ರೆ ಒಂದು ಆಪ್ಷನ್ ಲಿಂಕ್ ಯಾವಾಗಪ್ಪ ಆಕ್ಟಿವೇಟ್ ಆಗುತ್ತೆ ಅಂತ. ಫೈನಲಿ ಒಂದು ಕೀ ಅವರು ಒಂದು ರಾತ್ರಿ ಒಂದು 11 ಗಂಟೆ ಆದ್ಮೇಲೆ ಒಂದು ಆಪ್ಷನ್ ಲಿಂಕ್ನ ಆಕ್ಟಿವೇಟ್ನ ಮಾಡಿದರೆ ನಿಮಗೆ ಇವಾಗ ಅವೈಲಬಲ್ ಇದೆ ನಿಮಗೆ ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಲಿಂಕ್. ಹಾಗಾದರೆ ಇವಾಗ ಒಂದು ಆಪ್ಷನ್ ಎಂಟ್ರಿ ಮಾಡ್ಬೋದಾ, ಎಲ್ಲ ಕೂಡ ಸರಿಯಾಗಿದೆಯಾ, ಏನಾದರೂ ಮಾಡಬಾರ್ದಾ, ಯಾಕೆ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಡಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ. ಇವಾಗ ನಾವು ಒಂದು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋದಾದರೆ, ಇಲ್ಲಿ ಫಸ್ಟ್ ಒಂದು BSc ನರ್ಸಿಂಗ್ ಮತ್ತು ಆಯುಷ್ ಸ್ಟೂಡೆಂಟ್ಸ್ ಏನಿದ್ದೀರಾ ಅವ್ರಿಗೆ ಒಂದು ಕ್ಲಾರಿಫಿಕೇಶನ್ ಕೊಡಬೇಕಾಗಿರುತ್ತೆ. ಯಾಕೆಂದರೆ ಅವ್ರು ಏನು ಮಾಡ್ತಾಯಿದ್ರೆ ಅಂದರೆ ಆಪ್ಷನ್ ಟ್ರಿ ಮಾಡೋಕ್ಕೆ ಹೋಗ್ತಾ ಇದ್ರೆ, ಆದರೆ ಅವ್ರಿಗೆ ಕಾಲೇಜಸ್ಸು ಅಲ್ಲಿ ತೋರಿಸ್ತಾ ಆಪ್ಷನ್ಸು ಅಂತ ಹೇಳ್ತಾ ಇದ್ರೆ, ಮತ್ತು ಕೀ ಅವರು ನೋಟಿಫಿಕೇಶನ್ಲ್ಲಿ ಹೇಳಿರೋ ಪ್ರಕಾರ ಏನಪ್ಪ ಅಂದರೆ ಸೆಕೆಂಡ್ ರೌಂಡಿಂದನೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಶೆಡ್ಯೂಲ್ ಬಿಟ್ಟಾಗಲೂ ಕೂಡ ಹೇಳಿದರು ನಮಗೆ ಆಯುಷ್ ಮತ್ತು BSc ನರ್ಸಿಂಗ್ ಕೌನ್ಸಿಲಿಂಗ್ ಏನಿದೆ ಅದು ಸೆಕೆಂಡ್ ರೌಂಡಲ್ಲೇ ಆ್ಯಡ್ ಮಾಡ್ತೀವಿ ಅಂತ ಹೇಳಿದರು. ಮತ್ತು ನೀವೆಲ್ಲರೂ ಕೂಡ ಒಂದು ಸೀಟ್ ಮ್ಯಾಟ್ರಿಕ್ಸ್ಗೂ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ ಯಾವಾಗ ಬರುತ್ತೆ ಅಂತ. ನಿಮಗೆ ಸೀಟ್ ಮ್ಯಾಟ್ರಿಕ್ಸ್ ಏನು ಮಾಡ್ತಾರೆ ಅಂದರೆ, ನಿಮಗೆ ಆಪ್ಷನ್ ಟ್ರಿ ಮುಗಿಯೋದು ಲಾಸ್ಟ್ ಡೇಟ್ ಇರುತ್ತಲ್ಲ, ಅದಕ್ಕಿಂತ ಮುಂಚೆ ಒಂದು 24 ಅವರ್ಸ್ ಮುಂಚೆ ಬಿಡುವುದು ಅಷ್ಟೇ. ಬೇಕಂದರೆ ಇವತ್ತು ಸಂಜೆ ಬರ್ಬೋದಿಲ್ಲ, ನಾಳೆ ಕೂಡ ಬರ್ಬೋದಾಗಿರುತ್ತೆ ನಿಮಗೆ ಸೀಟ್ ಮ್ಯಾಟ್ರಿಕ್ಸ್ ಬರೋದು. ಮತ್ತು ನಿಮಗೆ BSc ನರ್ಸಿಂಗ್ ಮತ್ತು ಆಯುಷ್ ಕೌನ್ಸಿಲಿಂಗ್ ಯಾರು ವೆಯ್ಟ್ ಮಾಡ್ತಾ ಇರಾ ಅವ್ರಿಗೆ ಒಂದು ಕ್ಲಾರಿಫಿಕೇಷನ್ ಕೊಡ್ತೀನಿ ನೋಡಿ. ನಿಮಗೆ ಕಾಲೇಜಸ್ನವರು ಇವತ್ತು ಆ್ಯಡ್ ಮಾಡೋಕ್ಕೆ ಅಥವಾ ನಾಳೆ ಆ್ಯಡ್ ಮಾಡೋಕ್ಕೆ ಚಾನ್ಸಸ್ನ ಕೊಡ್ಬೋದು. ವೆಯ್ಟ್ ಮಾಡಿ, ಇವತ್ತು ಕೊಡ್ತಾರೆ ಅಂದರೆ ಒಂದು 10 o'clock 11 o'clock ಆದಮೇಲೆ ಕೊಡ್ತಾರೆ. ಏನಾದರೂ ಇವತ್ತು ಮಿಸ್ ಆಯಿತು ಅಂದರೆ ನಿಮಗೆ ನಾಳೆನೂ ಕೂಡ ಒಂದು ಚಾನ್ಸಸ್ನ ಕೊಡ್ಬೋದು. ಮತ್ತು ಇವಾಗ ಯಾರಿಗೆ ಇವಾಗ ಆಪ್ಷನ್ ಲಿಂಕ್ ಆಕ್ಟಿವೇಟ್ ಆಗಿದ್ದಲ್ಲ ನೀವು ಮಾಡ್ಬೋದು ಅಂತ ಕೇಳಿದ್ರೆ, ಸ್ವಲ್ಪ ಸಮಾಧಾನದಿಂದ ಇದ್ರೆ ನೀವು ಬೆಟರ್ ಅನಿಸುತ್ತೆ. ಯಾಕೆಂದರೆ ಕೆಲವು ಎರರ್ಸ್ ಅಂತೂ ಇರುತ್ತೆ, ಲಿಂಕ್ ಆಕ್ಟಿವೇಟ್ ಆಗಿದ ತಕ್ಷಣ ನೀವು ಹೆಂಗಿದ್ರೂ ಜಾಸ್ತಿ ಜನ ಸ್ಟೂಡೆಂಟ್ಸ್ ಅಂತೂ ಇರಲ್ಲ ಸೆಕೆಂಡ್ ರೌಂಡಲ್ಲಿ. ಯಾಕೆಂದರೆ 50% ಆಫ್ ದ ಸ್ಟೂಡೆಂಟ್ಸ್ ಆಗಲೇ ಅಡ್ಮಿಷನ್ ಆಗಿರ್ತಾರೆ, ಇನ್ 50% ಇರ್ತೀರಾ. ಸ್ವಲ್ಪ 10 o'clock 11 o'clock ಆದಮೇಲೆ ಸ್ವಲ್ಪ ಆಪ್ಷನ್ ಟ್ರಿ ಮಾಡಿ. ಯಾಕೆಂದರೆ ಅವಾಗ ಸರ್ವರ್ ಫುಲ್ ಆಪ್ಟಿಮೈಸ್ ಮಾಡಿರ್ತಾರೆ, ಅವರು ಕಂಟ್ರೋಲ್ ತೊಗೊಂಡು ನಿಮ್ಗೆ ಏನಾದ್ರು ಎರರ್ ಬಂದರೆ ಅಲ್ಲೇ ಫಿಕ್ಸ್ ಮಾಡ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ಮಾಡಿದ್ರೆ ಬೆಟರ್ ಅನಿಸುತ್ತೆ. ನೆಕ್ಸ್ಟ್ ನಿಮಗೆ ರಿಸಲ್ಟ್ ಎಲ್ಲ ಅವ್ರು ಹೇಳಿರೋಗ ಏನಾಗುತ್ತೆ ಅಂದರೆ September 4th ಬರುತ್ತೆ ಅಂತ ಹೇಳಿದರೆ ವೆಯ್ಟ್ ಮಾಡಿ ಅವತ್ತು ಬರುತ್ತೆ ನಿಮಗೆ. ಮತ್ತು ಇದೇ ರೀತಿ ನಿಮಗೆ KCT ಅಪ್ಡೇಟ್ಸ್ ಬೇಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ.